ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾ ತಾಲೂಕು ಹನುಮನಹಳ್ಳಿ ಗ್ರಾಮದ ಗೌಡ್ಕೆರೆ ಹೋಬಳಿ ಮಟ್ಟದ ಕಂದಾಯ ಹಾಗೂ ಪೌತಿ ಖಾತೆ ಅದಾಲತ್ತನ್ನು ಶಾಸಕ ಬಿ ಸತ್ಯನಾರಾಯಣರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ದಿನಾಂಕ 9/12/2019 ಶಿರಾ ತಾಲೂಕು ಹನುಮನಹಳ್ಳಿ ಗ್ರಾಮದಲ್ಲಿ ಗೌಡ್ಕೆರೆ ಹೋಬಳಿ ಮಟ್ಟದ ಪೌತಿ ಖಾತೆ ಹಾಗೂ ಕಂದಾಯ ಅದಾಲತ್ತನ್ನು ನಡೆಸಲಾಯಿತು. ಪೌತಿ ಖಾತೆ ಮಾಡಿಸಿಕೊಳ್ಳುವುದು ವಿಳಂಬವಾದರೆ ಮುಂದೊಂದು ದಿನ ಅದು ಕಗ್ಗಂಟಾಗಿ ತೊಂದರೆ ಅನುಭವಿಸುತ್ತೀರಾ. ಕಾಲಕಾಲಕ್ಕೆ ಸರಿಯಾಗಿ ಪೌತಿ ಖಾತೆ ಮಾಡಿಸಿಕೊಳ್ಳಿ ಎಂದು ಶಾಸಕ ಬಿ ಸತ್ಯನಾರಾಯಣ್ ತಿಳಿಸಿದರು. ಸಿಡಿಲು ಬಡಿದು ಸಾವನ್ನಪ್ಪಿದ ಮೇಲೆಕೋಟೆ ಮೋಹನ್ ಕುಮಾರ್ ಅವರ ಕುಟುಂಬಕ್ಕೆ 5 ಲಕ್ಷ ಹಾಗೂ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಇಬ್ಬರಿಗೆ ತಲಾ 25,000 ರುಗಳು ಚೆಕ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ನಹೀದಾ ಜಂಜಂ, ಉಪತಹಶೀಲ್ದಾರ್ ಸುನೀಲ್, ಆರ್ಐ ವೈವಿ ಕಾಂತಪ್ಪ, ಗ್ರಾಮ ಲೇಖಿಗರಾದ ಉಮೇಶ್, ಗುರುಪ್ರಸಾದ್, ಚೈತ್ರ, ಉಲಿಂಗಮ್ಮ, ಗ್ರಾಮ ಪಂಚಾಯತಿ ಸದಸ್ಯರಾದ ಸುರೇಶ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಅನೇಕ ಜನರಿಗೆ ಮುಖ್ಯಮಂತ್ರಿಗಳಿಂದ ಮುಖ್ಯಮಂತ್ರಿಗಳ ನಿಧಿಯಿಂದ ಅವರಿಗೆ ಕೆಲವು ಭಾಳ ಕಷ್ಟಕರವಾದ ಕಾಯಿಲೆಗಳಿಗೆ ಔಷಧಿಗೋಸ್ಕರ ಖರ್ಚು ಮಾಡಿರ್ತಕ್ಕಂಥ ಹಣದಲ್ಲಿ ಅವರ ವಿವೇಚನೆಗೆ ಒಳಪಟ್ಟಂತೆ ಹಣ ಸರ್ಕಾರ ಕೊಟ್ಟಿದೆ. ಅದೇ ರೀತಿ ಇವತ್ತು ಅದೇ ರೀತಿ ಒಂದು ಸಿಡಿಲು ಬಡಿದು ಸತ್ತಂಥ ಫಲಾನುಭವಿಗೂ ಸಹ ಅವರ ಕುಟುಂಬ ವರ್ಗಕ್ಕೆ ಅನುಕೂಲ ಆಗಲಿ ಅಂತ ಹಣ ಕೊಡ್ತಾ ಇತ್ತು. ಇವೆಲ್ಲ ಕಾರ್ಯಕ್ರಮಗಳು ಬಡವರಿಗೆ ಅನುಕೂಲ ಆಗಲಿ, ಉಪಯುಕ್ತ ಆಗಲಿ, ಈ ಖಾತೆ ಆಂದೋಲನದಲ್ಲಿ ಇಲ್ಲಿನ ಕಾರ್ಯದರ್ಶಿ, ರೆವಿನ್ಯೂ ಕಾರ್ಯದರ್ಶಿ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಪರಿಪೂರ್ಣವಾಗಿ ಅವರೇ ಸ್ವತಃ ನಿಂತಿಲ್ಲ. ಹಾಗಾಗಿ ಅಲ್ಲೂ ಸಹ ತಡ ಆಗಿ ತುಂಬ ತೊಂದರೆ ಆಗುತ್ತೆ. ಕಾಲಕ್ಕೆ ಸರಿಯಾಗಿ ಅವರಿಗೆ ಈಗಿರೋವರಿಗೆ ಸಾಲ ಸೌಲಭ್ಯ ಹೊಗೇರಿ ಸರ್ಕಾರಿ ಅನುಕೂಲಗಳು ಖಾಸಗಿ ಅನುಕೂಲಗಳನ್ನು ಪಡ್ಕೊಳ್ಳೋದಕ್ಕೆ ಕಷ್ಟ. ಆ ಕೆಲಸವನ್ನು ಸಹ ಇವತ್ತು ಈ ಊರಲ್ಲಿ ನಮ್ಮ ರೆವಿನ್ಯೂ ಇಲಾಖೆಯವರು ಇಟ್ಕೊಂಡಿದ್ದಾರೆ. ಭಾಳ ಸಂತೋಷ. ಇಂತಹ ಒಂದು ಹಳ್ಳಿ ಗಾಡಿನ ಜನಗಳಿಗೆ ಅನುಕೂಲ ಆಗ್ತಿರ್ತಾರೆ. ಈಗ ಉದಾಹರಣೆ ಆ ಒಂದು ಇದರಲ್ಲಿ 5 ಲಕ್ಷ ರೂಪಾಯಿ ಹಣ ಬಂದಿದೆ ಬೆಂಕಿದಲ್ಲ, ಅದು ಪ್ರಕೃತಿಯ ವಿಕೋಪದಲ್ಲಿ ಸಿಡಿಲು ಬಡಿದು ಸತ್ತಂಥ ವ್ಯಕ್ತಿ ಒಬ್ಬರಿಗೆ 5 ಲಕ್ಷ ರೂಪಾಯಿ ಹಣ ಅವರ ಕುಟುಂಬ ವರ್ಗಕ್ಕೆ ಬಂದಿದೆ. ಅದೇ ರೀತಿ ಆಯಾ ವ್ಯವಸ್ಥೆಗೆ ತಕ್ಕನಾಗಿ ಅನುಕೂಲ ಹಣದ ಅವಶ್ಯಕತೆಯನ್ನು ನೋಡಿಕೊಂಡು ಸರ್ಕಾರ ಮೇಲೆ ಹಣ ಕೊಟ್ಟಿದೆ. ಇದರ ಸದುಪಯೋಗ ಮಾಡಿಕೊಳ್ಳಿ, ಇದನ್ನು ನಿಮ್ಮ ಕುಟುಂಬದ ಬೆಳವಣಿಗೆಗೆ ಉಪಯೋಗಿಸಿ. ಇಡೀ ವಿಶ್ವವೇ ಮೆಚ್ಚುವಂತಹ ಆಧ್ಯಾತ್ಮಿಕತೆ ನಮ್ಮದು ಎಂಬುದು ನಾವೆಲ್ಲರೂ ಹೆಮ್ಮೆ ಪಡುವಂತಹ ವಿಷಯ ಎಂದು ಶ್ರೀ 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 ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರು ತಿಳಿಸಿದರು. ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವಂತಹ ಚೋಳರ ಕಾಲದ ಪುರಾತನ ಶ್ರೀ ಭವಾನಿ ಶಂಕರ ದೇವಸ್ಥಾನ ಹಾಗೂ ಲಿಂಗ ಪ್ರತಿಷ್ಠೆ ಮತ್ತು ಸಾಮೂಹಿಕ ನಾಗ ಪ್ರತಿಷ್ಠೆ ಕುಂಭಾಭಿಷೇಕ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಶ್ರೀ ಕ್ಷೇತ್ರ ಸಿದ್ಧರ ಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿದರು. ಒಂದು ಮಹತ್ ಕಾರ್ಯವನ್ನು ಈ ಸಮಿತಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಸದ್ಭಕ್ತರು ಮಾಡಿದರೆ ನಿಮ್ಮೆಲ್ಲರಿಗೂ ಸಹಿತ ನಮ್ಮ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಚ್ಛಪಡ್ತೇವೆ. ಒಂದು ದೇವಸ್ಥಾನ ಅನ್ನುವಂಥದ್ದು ಆ ಭಾಗದ ಭಕ್ತರಿಗೆ ಆಧ್ಯಾತ್ಮಿಕ ಒಂದು ಜ್ಞಾನವನ್ನು, ಜೀವನ ಬದುಕುವಂಥ ಜ್ಞಾನವನ್ನು, ಮನಸ್ಸಿಗೆ ಬೇಕಾಗುವಂಥ ಒಂದು ಸಂಸ್ಕಾರವನ್ನು ಒಂದು ದೇವಸ್ಥಾನ ಕೊಡ್ತಾ ಹೋಗುತ್ತೆ. ಇವತ್ತು ಎಷ್ಟೋ ಜನರು ಹೇಳಬಹುದು ದೇವಸ್ಥಾನಗಳು ಅಭಿವೃದ್ಧಿಯನ್ನು ಹೊಂದಿದರೆ ಏನು ಉಪಯೋಗ ಅನ್ನುವಂಥ ಮಾತನ್ನು ಇವತ್ತು ಎಷ್ಟೋ ಜನರು ಮಾತನ್ನು ಕೇಳ್ತಿರ್ತೇವೆ. ಆದರೆ ನಮ್ಮೆಲ್ಲ ಹಿಂದಿನ ಹಿರಿಯರು ದೇವಸ್ಥಾನ ನಿರ್ಮಾಣ ಮಾಡೋದ ಮುಖಾಂತರವಾಗಿ, ಹಲವಾರು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡೋದ ಮುಖಾಂತರವಾಗಿ
ಒಂದು ಆಧ್ಯಾತ್ಮಿಕ ಚಿಂತನೆಯನ್ನ ಇವತ್ತು ನಮಗೆ ರಕ್ತಗತವಾಗಿ ಇರುವಂತ ಜ್ಞಾನವನ್ನ ಅವರು ಮಾಡಿದಂತ ಕಾರ್ಯದಿಂದ ಉಳಿದುಕೊಂಡು ಬಂದಿದೆ ಅನ್ನುವಂಥದ್ದನ್ನು ಯಾರು ಮರಲಿಕ್ಕೆ ಹೋಗಬಾರದು. ಇವತ್ತು ಇಂಥ ಒಂದು ವೈಜ್ಞಾನಿಕ ಆಧುನಿಕ ಪ್ರಪಂಚದಲ್ಲಿ ಬಹಳ ಎತ್ತರವಾಗಿ ಬಹಳ ಅತ್ಯಂತ ಶ್ರೀಮಂತ ರಾಷ್ಟ್ರವಾಗಿ ಬೆಳೆದಿರ್ತಕ್ಕಂಥ ಹಲವಾರು ಜಗತ್ತಿನ ದೇಶಗಳು ಭಾರತದಲ್ಲಿರ್ತಕ್ಕಂಥ ಆಧ್ಯಾತ್ಮಿಕ ಸಂಸ್ಕಾರವು ಭಾರತ ದೇಶದಲ್ಲಿರ್ತಕ್ಕಂಥ ಭಾರತದಲ್ಲಿರ್ತಕ್ಕಂಥ ಆತ್ಮವಿಶ್ವಾಸವು ಅವರಲ್ಲಿರ್ತಕ್ಕಂಥ ಮನೋಭಾವನೆ ಅನ್ನುವಂಥದ್ದು ಇವತ್ತು ನಾವು ಕಲಿಬೇಕಾಗಿದೆ ಅಂತ ಹೇಳಿ ಎಲ್ಲ ಜಗತ್ತಿನ ಎಲ್ಲ ತತ್ವಜ್ಞಾನಿಗಳು ಧ್ಯಾನಿಗಳು ಭಾರತ ದೇಶ ಕಡೆ ಮುಖ ಮಾಡಿದ್ದಾರೆ. ಅವರು ಹೇಳಿದಂಥ ಮಾತು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ನಮ್ಮ ದೇಶದಲ್ಲಿ ಹಣ ಸಂಪಾದನೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ನಾವು ಸಾಯುವವರೆಗೂ ಓದಿದ್ರು ಫ್ರೀಯಾಗಿ ಎಜುಕೇಷನ್ ಕೊಡ್ತಕ್ಕಂಥದ್ದಲ್ಲಿ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ನೆಮ್ಮದಿ ಅನ್ನುವಂಥದ್ದು ಆರೋಗ್ಯ ಅನ್ನುವಂಥದ್ದು ಸಿಗತಾ ಇಲ್ಲ ಅನ್ನುವಂಥ ಮಾತನ್ನು ಅವರು ತಿಳಿಸಿದರು ಜರ್ಮನಿಲಿರ್ತಕ್ಕಂಥವ್ರು. ಇವತ್ತು ಆರೋಗ್ಯ ಮತ್ತು ನೆಮ್ಮದಿ ಅನ್ನುವಂಥದ್ದು ಯಾವುದೇ ರೀತಿಯ ಹಣದಿಂದ ಕೊಂಡುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಗುಳೆ ಕೊಂಡುಕೊಳ್ಳೋ ಆಗಿದ್ರೆ ಆ ಶ್ರೀಮಂತ ರಾಷ್ಟ್ರಗಳು ಭಾರತ ದೇಶಕ್ಕೆ ತಿರುಗಿ ನೋಡುವಂತ ಅವಶ್ಯಕ ಇರ್ತಿರ್ದಿಲ್ಲ. ಇನ್ನೂ ಆಶ್ಚರ್ಯ, ಮೊನ್ನೆ ಕಾರ್ತಿಕ ದೀಪೋತ್ಸವಕ್ಕೆ ಬಂದಿದ್ದಾನೆ. ಕಾರ್ತಿಕ ದೀಪೋತ್ಸವ ಒಂದು ದೀಪ ತೆಗೆದುಕೊಂಡು ಹೋಗಿ ನೀನು ಜರ್ಮನಿಲಿ ಅವನ ಮನೇಲಿ ಹಚ್ಚಿ ಆ ಫೋಟೋ ಕಳಿಸಿದ್ದಾನೆ ವಾಟ್ಸಪ್ಪಲ್ಲಿ ಅವನು ಮಯಾನ್ಸ್ ಅಂತಂದು ನೋಡಿದ. ಇವತ್ತು ಸೂಕ್ಷ್ಮವಾಗಿ ಆಧ್ಯಾತ್ಮಿಕ ಅನ್ನುವಂಥದ್ದು ಮನುಷ್ಯನಿಗೆ ನಮಗೆ ಗೊತ್ತಿರಲಾರದ ರೀತಿ ಒಳಗೆ ನಮಗೆ ಬೇಕಾಗುವಂಥ ಆರೋಗ್ಯವನ್ನು ಕೊಡುತ್ತೆ ಅನ್ನುವಂಥದ್ದು ನೀವೆಲ್ಲರೂ ತಿಳ್ಕೊಳ್ಬೇಕಿತ್ತಲಾಗಿ. ನಮ್ಮ ದೇಶದಲ್ಲಿ ಎಲ್ಲರೂ ತಿಳ್ಕೊಂಡಿದ್ರು ಹಿಂದಿನಲ್ಲಿ, ಇವತ್ತಿಗೆ ತಿಳ್ಕೊಳ್ತಾ ಇಲ್ಲ. ಇವತ್ತು ಈ ದೇವಸ್ಥಾನದಲ್ಲಿ ಇವೆಲ್ಲ ಪಾಲ್ಗೊಂಡು ಎಷ್ಟು ಸಮಾಧಾನ ಕೂತ್ಕೊಂಡಿದ್ದೀರಿ ನೋಡಿ. ಯಾರಾದರೂ ಮನಸ್ಸಿಗೆ ಮಾನಸಿಕ ಒತ್ತಡ ಇದೆಯಾ, ಏನಾದರೂ ಭಯ ಇದೆಯಾ, ಹೇಗೆ ಕೂತ್ಕೊಂಡು ಈ ಕ್ಷಣ ಅನ್ನುವಂಥದ್ದು ಎಷ್ಟೋ ಜನರು ಇವತ್ತು ಹೊರದೇಶದಲ್ಲಿ ಈ ಸಮಾಧಾನ ಆನಂದವಾಗಿ ಕುಳಿತುಕೊಳ್ಳುವಂಥ ಅನುಭವಕ್ಕೆ ಅವಕಾಶಕ್ಕೆ ಹಣವನ್ನು ಕೊಟ್ಟು ಇವತ್ತು ಅವರು ಯೋಗ ಧ್ಯಾನ ಅಂತ ಹೋಗ್ತಾ ಇದ್ದಾರೆ. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಬಿ ಸತ್ಯನಾರಾಯಣ ಅವರು, ಮನುಷ್ಯನಿಗೆ ಕಷ್ಟಕಾಲದಲ್ಲಿ ನೆಮ್ಮದಿ ದೇವಸ್ಥಾನಗಳು ಮಾತ್ರ ಕೊಡಲು ಸಾಧ್ಯ. ಶ್ರದ್ಧೆ ಭಕ್ತಿಯಿಂದ ಆರಾಧನೆ ಮಾಡಿದರೆ ಭವಾನಿ ಶಂಕರ ಇಷ್ಟಾರ್ಥ ನೆರವೇರಿಸಲಿದ್ದಾನೆ. ನೂತನವಾಗಿ ನಿರ್ಮಾಣವಾಗಿರುವ ಶ್ರೀ ಭವಾನಿ ಶಂಕರ ದೇವಸ್ಥಾನಕ್ಕೆ ಸಿಮೆಂಟ್ ರಸ್ತೆ ಶೀಘ್ರವೇ ಮಂಜೂರು ಮಾಡಲಾಗುವುದು ಎಂದರು. ಈಗಾಗಲೇ ರಸ್ತೆ ರಿಪೇರಿ ಪ್ರಾರಂಭ ಆಗಿದೆ, ಅದು ಸಿಮೆಂಟ್ ರಸ್ತೆಯಾಗಿ ಮಾರ್ಪಾಡು ಮಾಡೋದಕ್ಕೆ ನಾವೆಲ್ಲರೂ ಕ್ರಮ ತಗೊಳ್ತೇವೆ. ಹಾಗಾಗಿ ಇವತ್ತು ಏನು ಮನುಷ್ಯನಿಗೆ ಒಂದು ದುರ್ಬಲ ಗೆಳೆಯನಲ್ಲಿ ಆಸರೆಯನ್ನು ಕೊಡ್ತಕ್ಕಂತ ದೈವಿ ಶಕ್ತಿ ಇವತ್ತು ನೀವು ಪುನರುಜ್ಜೀವನ ಮಾಡಿ ಅದರ ಒಂದು ಸೇವೆ ನಮಗೆಲ್ರಿಗೂ ನಮ್ಮ ಸೇವೆ ಅದಕ್ಕೆ ದೊರೆಯುವ ರೀತಿಯಲ್ಲಿ ಕಾರ್ಯಕ್ರಮ ಅಳವಡಿಸಿದ್ದೀರಿ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪಾಲ್ಗೊಂಡ ಎಲ್ಲ ಭಕ್ತಾದಿಗಳಿಗೂ. ಸಮುದಾಯ ಭವನ ಉದ್ಘಾಟಿಸಿ ಮಾತನಾಡಿದ ಮಾಜಿ ಸಚಿವ ಟಿ ವಿ ಜಯಚಂದ್ರ, ನಮ್ಮ ನಾಡಿನ ಸಂಸ್ಕೃತಿ ವಿಶ್ವ ಮೆಚ್ಚುವಂಥದ್ದು. ಮನುಷ್ಯರ ನರ ನಾಡಿ ಹಾಗೂ ಆಧ್ಯಾತ್ಮಿಕತೆಯಲ್ಲೂ ದೇವರನ್ನು ಕಾಣುವಂತಹ ನಮ್ಮ ಸಂಸ್ಕಾರ ಜಗತ್ತೇ ನಮ್ಮ ಕಡೆ ತಿರುಗಿ ನೋಡುವಂತೆ ಮಾಡಿದೆ ಎಂದು ತಿಳಿಸಿದರು. ವಿಚಾರದಲ್ಲಿ ಹೆಚ್ಚು ತಲೆ ಕೆಡಿಸ್ಕೊಳ್ತಕ್ಕಂಥ ನಮಗೆ ಭವಿಷ್ಯ ನನಗೆ ಕಂಡಿದ್ದು ಅಂತ ಹೇಳಿದ್ರೆ, ಕಳೆದ 10 ವರ್ಷದಲ್ಲಿ ಇದು 3ನೇ ದೇವಸ್ಥಾನ 4ನೇ ದೇವಸ್ಥಾನ. ಈ ನನಗೆ ಇಲ್ಲಿ ಏನೋ ಬಂತು ಅಂದರೆ ಯಾರಾದರೂ ಒಂದು ಚಿಕಾರವನ್ನು ನಾವು ಯಾವತ್ತೂ ಕೂಡ ಮರೆಯೋಕ್ಕೆ ಸಾಧ್ಯವಿಲ್ಲ. ಬಹುಶಃ ನಾವು ಆಧ್ಯಾತ್ಮದ ಬಗ್ಗೆ ನಾವು ಭಾಳಷ್ಟು ಮಾತಾಡ್ತೀವಿ. ಆಧ್ಯಾತ್ಮ ಅಂತಂದರೆ ಏನು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆಗೆ ನಮ್ಮ ನರನಾಡಿನಲ್ಲಿರ್ತಕ್ಕಂಥದ್ದು ಆಧ್ಯಾತ್ಮ. ಪ್ರತಿಯೊಂದರಲ್ಲೂ ಕೂಡ ದೇವರು ನೋಡ್ತಕ್ಕಂಥದ್ದು, ಮರದಲ್ಲೂ ದೇವ್ರು ನೋಡ್ತೇವೆ, ಉಸಿರಾಡೋದ್ರಲ್ಲೂ ದೇವ್ರು ನೋಡ್ತೇವೆ, ಎಲ್ಲದರಲ್ಲೂ ಕೂಡ ದೇವರೇ ಆಗಿರ್ತದೆ. ಇಂಥ ಸಂಸ್ಕಾರ ಇರ್ತಕ್ಕಂಥ ಸಮಾಜ ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ನಮ್ಮವ್ರಿಗೇನೆ ಏನಪ್ಪ ಎಲ್ಲದೂ ಬರೀ ದೇವರು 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 ಅಂತಿದ್ರು. ಆದರೆ ಒಂದು ಮಾತನ್ನು ನಾನು ಹೇಳ್ತೇನೆ, ಆಧ್ಯಾತ್ಮವನ್ನು ಅರಸಿ ಆಧ್ಯಾತ್ಮಕ್ಕೋಸ್ಕರ ಇವತ್ತು ಮನಃಶಾಂತಿಗೋಸ್ಕರ
ಇಡೀ ಪ್ರಪಂಚದ ಜನ ನಮ್ಮ ದೇಶದ ಕಡೆ ನೋಡ್ಕೊಳ್ತಾರೆ. ಕಾರಣ ಏನಂದ್ರೆ ವಸತ ವಸತನ ಇದು ಅದನ್ನೆಲ್ಲ ಒಂದು ಕಡೆಗೆ ನಮಗೆ ಈ ಸಂಸ್ಕಾರ ಅಂತಕ್ಕಂಥದ್ದು ಬಂದಿರತಕ್ಕಂಥದ್ದು ಬಹಳ ಅನಾದಿ ಕಾಲದಿಂದ. ನಮ್ಮ ವೇದಗಳು, ಪುರಾಣಗಳು, ಆ ಉಪನಿಷತ್ತುಗಳು ಅದನ್ನ ಮೂಲವಾಗಿ ಇಟ್ಕೊಂಡು ಇವತ್ತು ನಾವು ಇವತ್ತು ಈ ದೇಶ ಮುನ್ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಇದೊಂದು ಪ್ರಾಚೀನ ಸಂಸ್ಕೃತಿ ಇರತಕ್ಕಂಥ ಈ ದೇಶದಲ್ಲ ಸಂಸ್ಕೃತಿ ಕಡೆಗೆ ಇಡೀ ದೇಶದ ಜನ ಬರ್ತಾ ಇರತಕ್ಕಂಥದ್ದು ಒಂದು ಸಂತೋಷ ಪಡ್ತಕ್ಕಂಥದ್ದು. ಸಮಾಜ ಸೇವಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ ಮಾತನಾಡಿ, ನಮ್ಮ ತತ್ವ ಸಿದ್ಧಾಂತಗಳು ದೇಶದಲ್ಲಿ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿ ಜೀವಿಸುವಂತ ಭದ್ರ ಬುನಾದಿ ಹಾಕಿವೆ. ನಾವು ದೀಪದ ಬೆಳಕಿನಂತಿರಬೇಕು. ನಮ್ಮ ಆಧ್ಯಾತ್ಮಿಕ ತತ್ವಗಳ ಸಿದ್ಧಾಂತಗಳಿಗೆ ಮೂಲ ಶಕ್ತಿಯೇ ಶಿವ. ಅಂಧಕಾರದಿಂದ ಬೆಳಕಿನೆಡೆಗೆ ಮುನ್ನಡೆಸುವ ಶಕ್ತಿ ಶಿವನಿಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಕಲ್ಕೆರೆ ರವಿಕುಮಾರ್, ಬಿಜೆಪಿ ಮುಖಂಡರಾದ ಬಿಕೆ ಮಂಜುನಾಥ್, ಮುಖಂಡರಾದ ಹೆಚ್ ಸಿ ಹನುಮಂತಯ್ಯ, ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೌರಮ್ಮ, ಪಿಎಸ್ಐ ಮಹಾಲಕ್ಷ್ಮಮ್ಮ, ಶ್ರೀ ಭವಾನೀಶಂಕರ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಆರ್ ರಂಗನಾಥ್, ಗೌರವಾಧ್ಯಕ್ಷರಾದ ಕೃಷ್ಣೇಗೌಡ, ಮುಖಂಡರಾದ ಟಿಎಸ್ ರಾಮಕೃಷ್ಣ ಶರ್ಮಾ, ಕೆ ಮನೋಹರ್ ನಾಯಕ್, ಈರಣ್ಣ, ದೇವರಾಜು, ಆರ್ ಜಿ ಶಿವಕುಮಾರ್, ವಿ ಸುಬರಾಜು ಸೇರಿದಂತೆ ಹಲವರು ಮುಖಂಡರು ಹಾಜರಿದ್ದರು. ಆ ಜೀರ್ಣೋದ್ಧಾರ ಮಾಡಲಿಲ್ಲ ಅಂತಂದ್ರೆ ಕಾಲಾಂತರದಲ್ಲಿ ಅವು ಗತಿಸಿ ಹೋಗ್ಬಿಡುತ್ತೆ. ತಾವರೆಕೆರೆ ಗ್ರಾಮದಲ್ಲಿ ಒಂದು ಪ್ರಸಿದ್ಧಿ ಆದಂತಹ ಪುಣ್ಯಕ್ಷೇತ್ರ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇವತ್ತು ಶಿರಾ ತಾಲೂಕು ಬುಕ್ಕಾಪಟ್ಟ ಗ್ರಾಮ ಪಂಚಾಯಿತಿಯ ಘನತ್ಯಾಜ್ಯ ವಿಲೇವಾರಿ ವಾಹನಕ್ಕೆ ಚಾಲನೆ ನೀಡಿದ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಜಯಪ್ರಕಾಶ್, ಇವತ್ತಿನ ದಿವಸ ಏನೋ ಒಂದು ಜಿಲ್ಲಾ ಪಂಚಾಯತಿ ವತಿಯಿಂದ ಕಳೆದ ಮೂರು ದಿವಸದ ಹಿಂದೆ ಆಯಾ ಭಾಗದ ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ತುಮಕೂರು ಕ್ಷೇತ್ರದ ಶಾಸಕರು, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಸೇರಿ ಏನು ತುಮಕೂರು ಜಿಲ್ಲೆಯಲ್ಲಿ ಈ ಕಸ ವಿಲೇವಾರಿ ವಾಹನಗಳನ್ನು ಕೊಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ಅದರಲ್ಲೂ ವಿಶೇಷವಾಗಿ ತುಮಕೂರು ಜಿಲ್ಲೆ ಒಳಗೆ ಕೇವಲ 20 ವಾಹನಗಳ 57 ಜಿಲ್ಲಾ ಪಂಚಾಯತಿ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಂತೆ ಕೇವಲ 20 ವಾಹನಗಳನ್ನು ಮಾತ್ರ ವಿತರಣೆ ಮಾಡೋಕ್ಕಾಗಿದ್ದು ಅದಾದ್ಮೇಲೆ ಸರ್ಕಾರ ಒಂದು ಆದೇಶ ಹೊರಡಿಸ್ತು. ಈ ಒಂದು ವಾಹನ ಕೊಡೋದಕ್ಕೆ ಕೋಲಾರ ಸುಮಾರು ಒಂದು 4 ಜಿಲ್ಲೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದ್ದಂತ ಸಂದರ್ಭದಲ್ಲಿ ಅದರಲ್ಲಿ ನಾವು ತುಮಕೂರು ಜಿಲ್ಲೆಗೆ ಬದಲಿ ಹಂತವಾಗಿ ಒಂದು 20 ಕೊಡ್ರಿ ಅನ್ನೋ ಒಂದು ಒತ್ತಾಯದ ಮೇರೆಗೆ ಸುಮಾರು 20 ವಾಹನಗಳನ್ನು ಕೊಟ್ಟರು. ಅದರಲ್ಲೂ ವಿಶೇಷವಾಗಿ ಸಿರಾ ತಾಲೂಕಿಗೆ ಅಂದ್ರೆ ಬುಕ್ಕಾಪಟ್ಟಣ ಒಳಗೊಂಡಂತೆ 4 ವಾಹನಗಳನ್ನ ನಾವು ಪಡೆಯುವಂತ ಒಂದು ಕೆಲಸ ಮಾಡಿಕೊಂಡ್ವಿ. ಇದು ನಮ್ದು ಚಿಕ್ಕನಹಳ್ಳಿ ಕ್ಷೇತ್ರ ಆದರೂ ಸಮೇತ ಸಿರಾ ಕ್ಷೇತ್ರ ಒಳಪಟ್ಟಿರೋದ್ರಿಂದ ಈ ನಾದೂರು ಆಮೇಲೆ ನಾದೂರು ಕೊಟ್ಟ ಬುಕ್ಕಾಪಟ್ಟಣ 3 ವೆಹಿಕಲ್ ಮಾತ್ರ ಈಗ ಕೊಟ್ಟಿದ್ರೆ ಕಳ್ಳಂಬೆಳ್ಳ ಇನ್ನೊಂದು ಕೊಡಬೇಕಾಗೈತೆ. ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಪಂಚಾಯಿತಿ ಏನಿವತ್ತು ಕಸನ ವಿಲೇವಾರಿ ಮಾಡೋದು ದೊಡ್ಡ ಒಂದು ದೊಡ್ಡ ಸಮಸ್ಯೆ. ಇಲ್ಲೇ ಅಲ್ಲ, ಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೂ ಇದು ದೊಡ್ಡ ಒಂದು MR ಕಾಡ್ತಾ ಇದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂತಂದ್ರೆ ಇವತ್ತಿನ ದಿವಸ ನಾವು ನಮ್ಮ ಮನೆ ಕಸನ ನೇರವಾಗಿ ತಗೊಂಡ ಬೀದಿಗೆ ಹಾಕೋದ್ರ ಬದಲು ನಾವೊಂದೆಲ್ಲ ಒಂದ್ ಕಡೆ ಬಕೆಟ್ ಮತ್ತೊಂದು ಈಗ ಇನ್ನು 2-3 ದಿವಸದಲ್ಲೇ ನಾವು ಕಸ ತುಂಬೋದಕ್ಕೆ ಪ್ರತಿ ಮನೆಗ ಮನೆ ಮನೆಗೂ ಒಂದೊಂದು 1-2 ಬಕೆಟ್ ಹಸಿ ಕಸ ಒಂದು ಒಣಕಸ ಒಂದು ಹಾಕೋದಕ್ಕೆ ಬಕೆಟ್ಗಳು ಕೊಡ್ತಕ್ಕಂತ ವ್ಯವಸ್ಥೆನೂ ಸಮೇತ ಹೊಸದಾಗಿ ಒಂದು ಕಸ ವಿಲೇವಾರಿಗೆ ವೆಹಿಕಲ್ ಕೊಟ್ಟಿದ್ದಾರೆ ಜಿಲ್ಲಾ ಪಂಚಾಯತಿಯಿಂದ. ನಮ್ಗೆ ಎಲ್ರಿಗೂ ಗ್ರಾಮದಲ್ಲಿ ಎಲ್ಲರಿಗೂ ಒಂದು ಒಳ್ಳೆಯ ಒಂದು ಖುಷಿಯಾಗಿದೆ. ಯಾಕಪ್ಪ ಅಂತಂತಂದ್ರೆ ನಮ್ಮೂರಲ್ಲಿ ತುಂಬಾನೇ ಮೇನ್ ರೋಡಲ್ಲಿ ಈ ಸಣ್ಣ ಪುಟ್ಟ ಸಂದಿಗಳಲ್ಲಿ ಬಹಳ ಗಲೀಜಿರ್ತಿತ್ತು. ಇವಾಗ ಏನಾಗಿದೆ ಅಂತಂದ್ರೆ ವೆಹಿಕಲ್ ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡಿದ ಮೇಲೆ ಸ್ವಲ್ಪ ಒಂದು ಕಂಟ್ರೋಲಿಗೆ ಬರ್ತಾ ಇದೆ. ಈಗ ನಮ್ಮ ಜನಗಳು ಅದೇ ರೀತಿ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಈಗ ಪ್ರಕಾಶ್ ಅವರು ಹೇಳಿದ ಶಿರಾ ತಾಲೂಕಿನ ವಿವಿಧೆಡೆ ಹನುಮ ಜಯಂತಿಯನ್ನು ಆಚರಿಸಲಾಯಿತು. ಮುಖ್ಯವಾಗಿ ವಿಚಾರ ಏನಂದ್ರೆ
ಪ್ರಭು ಶ್ರೀರಾಮಚಂದ್ರನಿಗೆ ಶುಭ ಮಂಗಳವು ಶ್ರೀಲೋಕಪಾಲನಿಗೆ ಮಂಗಳವು ಶ್ರೀರಾಮಚಂದ್ರನಿಗೆ ಶುಭ ಮಂಗಳವು ಶ್ರೀಲೋಕಪಾಲನಿಗೆ ವಿಮಲ ಜಾನಕಿ ಕುಸುಮ ಕರಗಲ ವಲವಲಿ ವರಿಸಿದ ಸೀತಾರಾಮಗೆ ಮಂಗಳವು ಶ್ರೀರಾಮಚಂದ್ರನಿಗೆ. ಎಲ್ಲರಿಗೂ ನಮಸ್ಕಾರ. ನಾನು ಬಡೇನಹಳ್ಳಿ ಟೀ ಗೋವಿಂದಯ್ಯ ಅಂತೇಳಿ ಈ ಪಂಚಮುಖಿ ಆಂಜನೇಯ ಸಮಿತಿ ಮತ್ತು ಮಾರುತಿ ಉತ್ಪಾದನೆ ಅಧ್ಯಕ್ಷ. ಈ ವರ್ಷ ಈ ಜ್ಯೋತಿನವರ ಬಡಾವಣೆಯಲ್ಲಿ ನಮ್ಮ ದೇವರ ಸನ್ನಿಧಿಯಲ್ಲಿ 3ನೇ ವರ್ಷದ ವಾರ್ಷಿಕೋತ್ಸವ ಅಂದರೆ ಹನುಮ ಜಯಂತಿ ಮತ್ತು ರಥೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತುಂಬ ಚೆನ್ನಾಗಿ ಭಕ್ತರು ಬಂದಿಲ್ಲಿ ಸೇರಿ ಇವತ್ತು ನಿಮಿಷ ಆರತಿಯೊಂದಿಗೆ ತುಂಬ ಒಳ್ಳೆಯ ಸಹಕಾರ ಕೊಡ್ತಾ ಇದ್ದಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ. ನಮ್ಮ ಯೋಚನೆಯಾದ ಯುವಕರು ಅದರಲ್ಲೂ ಮುಖ್ಯವಾಗಿ ರಘು ಮತ್ತು ಮೂರ್ತಿ ತಂಡದವರು ತುಂಬ ಚೆನ್ನಾಗಿ ಇದಕ್ಕೆ ನಮಗೆ ಸಾಥ್ ಕೊಟ್ಟು ಯಶಸ್ವಿ ಕಾರ್ಯಕ್ರಮ ಮಾಡಿ ರಥೋತ್ಸವವೆಲ್ಲ ಹಮ್ಮಿಕೊಂಡು ಭಾಳ ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮಗೆ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನಮ್ಮ ವೃದ್ಧಾಶ್ರಮ ಮತ್ತು ಆಂಜನೇಯ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯ ಸಹಕಾರ ಕೊಡಬೇಕಂತೇಳಿ ಎಲ್ಲರ ಪರವಾಗಿ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ. ಸುರೇಶ್ ಅಂತ, ನಿಸರ್ಗ ಮಠ ಸರ್. ಇದು 3ನೇ ವರ್ಷದ ಪಂಚಮುಖಿ ಆಂಜನೇಯ. ಇಂದು ವಿಶೇಷತೆ ಅಂದರೆ ಶಿರಾದಲ್ಲಿ ಪಂಚಮುಖಿ ಯಾವ ಆಂಜನೇಯ ಸ್ವಾಮಿ ಇಲ್ಲ, ಇದೇ ಪಂಚಮುಖಿ ಜ್ಯೋತಿನದಲ್ಲಿರೋದು. ತುಂಬ ಚೆನ್ನಾಗಿ ಶಿರಾ ಟೌನಲ್ಲಿ ಪಂಚಮುಖಿ ಆಂಜನೇಯ ಇದೆ ಇರೋದು ಜ್ಯೋತಿನದಲ್ಲಿ. ವಿಶೇಷವಾಗಿ ಎಲ್ಲ ಯುವಕರು 3 ವರ್ಷದಿಂದ ಮಾಡ್ಕೊಂಡು ಹೋಗ್ತಾರೆ. ಇದು ಇನ್ನೂ ಹೆಚ್ಚಿನಾಗಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಕೇಳ್ಕೊಂಡ್ರು. ಜಿ ಟಿ ವಿ ವೀಕ್ಷಕರಿಗೆ ನಮ್ಮ ಶಿರಾ ನಾಗರಿಕರಲ್ಲಿ ಒಂದು ಮನವಿ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕಮಿಟಿಯಿಂದ ಪೂಜೆ ಇದು ಮಾಡಿ. ನಾನು ಎಸ್ ನಾಗರಾಜು ಅಂತೇಳಿ ಶ್ರೀ ಪಂಚಮುಖಿ ಆಂಜನೇಯ ದೇವಸ್ಥಾನದ ಕಾರ್ಯದರ್ಶಿ ಮತ್ತು ಪಂಚಮುಖಿ ಮಾರುತಿ ವೃದ್ಧ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ನಮ್ಮ ಸಂಘದ ಮೂರ್ತಿ ಡಬಲ್ ಮೂರ್ತಿ ಅವರೇ ಮೂರ್ತಿ ಅಲ್ಲಿಂದ ರಘು ತಿಪ್ಪೇಸ್ವಾಮಿ ಅನೇಕ ಜನ ಇಲ್ಲಿ ಭಾರಿ ಭಾಗವಹಿಸಿ ಅನೇಕ ಕೆಲಸಗಳನ್ನು ಕಾರ್ಯನ ಭಾರಿ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಅವ್ರಿಗೆಲ್ಲ ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ನಮ್ಮ ಜನ ಸಂಖ್ಯೆಗೂ ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ಬಿ ಜೆ ಕರಿಯಪ್ಪ ಅಂತ ಈ ಮಾರುತಿ ವೃದ್ಧಾಶ್ರಮದ ಗೌರವಾಧ್ಯಕ್ಷರು. ಇವತ್ತಿನ ದಿವಸ ಪಂಚಮುಖಿ ಆಂಜನೇಯ ನಮ್ಮ ತಾಲೂಕಿನಲ್ಲಿ ಎಲ್ಲಿಯೂ ಇಲ್ಲ. ಅದಕ್ಕೆ ನಮ್ಮ ಈ ಯುವಕರು ಎಲ್ಲನ ಭಾಳ ಕೋಆಪರೇಷನ್ ಕೊಟ್ಟವ್ರೆ. ರಘು ಮತ್ತು ಮೂರ್ತಿಗಳು ತಂಡ ಭಾಳ ಚೆನ್ನಾಗಿ ಮಾಡಿದ್ರೆ ಅಂತ. ಇಡೀ ಶಿರಾ ತಾಲೂಕಿನಲ್ಲಿ ಪಂಚಮುಖಿ ದೇವಸ್ಥಾನ ಯಾವ ಊರಲ್ಲೂ ಇಲ್ಲ. ಶಿರಾ ಜ್ಯೋತಿನಗರದಲ್ಲಿ ಉದ್ಭವವಾಗಿದೆ. ನಮ್ಮ ಈ ಜ್ಯೋತಿನಗರದ ಪಂಚಮುಖಿ ಆಂಜನೇಯ ದೇವಸ್ಥಾನ ಇಡೀ ಶಿರಾ ತಾಲೂಕಿಗೆ ಹೆಸರಾದಂಥ ದೇವಸ್ಥಾನ. ಇದು 3ನೇ ವರ್ಷದ ಅದ್ಧೂರಿಯಾಗಿ ಪಂಚಮುಖಿ ಆಂಜನೇಯ ದೇವಸ್ಥಾನದ ಒಂದು ಆರತಿ ಮತ್ತು ಉತ್ಸವವನ್ನು ಆಚರಿಸಬೇಕಂತ ಹೇಳಿ ನಮ್ಮ ಹುಡುಗರು ನಮ್ಮ ಜ್ಯೋತಿನಗರದ ಹುಡುಗರೆಲ್ಲರೂ ಉತ್ಸಾಹದಿಂದ ಬಂದು ಈ ವಾರದಿಂದಲೂ ತುಂಬ ಕಷ್ಟಪಟ್ಟು ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಮನೆ ಮನೆಗೂ ಹೋಗಿ ಎಲ್ಲ ಎಲ್ಲ ಮನೆಗಳಿಗೂ ಪತ್ರಗಳನ್ನು ಹಂಚಿಕೊಂಡು ಒಳ್ಳೆ ಒಂದು ಹೆಸರನ್ನು ಗಳಿಸಿದ್ದಾರೆ. ಅದರಿಂದ ಈ ನಮ್ಮ ಜ್ಯೋತಿನಗರದಲ್ಲಿ ಭಾಳ ಎಲ್ಲರಿಗೂ ನಾನು ಪ್ರದೀಪ್ ಕುಮಾರ್ ಅಂತ. ಬಾಬು ಶಿರಾದ ಪರಿಚಯ ಬಾಬು ಅಂತಾನೆ. ಹಾಗಾಗಿ ಈ ದಿನ ಹನುಮ ಜಯಂತಿಯ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಮೂಲತಃ ನಾನು ಶಿರಾದನೇ. ಹಾಗಾಗಿ ನಮ್ಮ ತಂದೆ ನಮ್ಮ ತಾತ ಕಾಲದಿಂದನೂ ಈ ದೇವಸ್ಥಾನಕ್ಕೆ ನಾವು ಬರ್ತಾ ಇದ್ದೀವಿ. ಈಗ ನಾನು ಬರ್ತಾ ಇದ್ದೀನಿ. ಹಿಂದೆ ನಮ್ಮ ತಾತವರ ಪ್ಲಸ್ ನಮ್ಮ ತಂದೆಯವರೆಲ್ಲ ಬರ್ತಾ ಇದ್ರು. ಹಾಗಾಗಿ ಪ್ರತಿ ವರ್ಷವೂ ನಾನು ಶಿರಾಕ್ ಬಂದಲ್ಲ ಎಂದು ಇದು 5ನೇ ವರ್ಷ ನಾನು ಬಂದಿರೋದು. 5ನೇ ವರ್ಷದೂ ಹನುಮ ಜಯಂತಿಗೆ ಕಂಪಲ್ಸರಿ ಬಂದು ಆಶೀರ್ವಾದ ತಗೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದ್ದೀನಿ. ನನ್ನ ಹೆಸರು ಉಷಾ. ಹನುಮ ಜಯಂತಿಯ ಶುಭಾಶಯಗಳು ಎಲ್ಲರೂ. ರೇಣುಕಾ. ಹನುಮ ಜಯಂತಿ ಶುಭಾಶಯಗಳು. ನಾವು ಪ್ರತಿ ವರ್ಷ ಬರ್ತಾನೆ ಇದ್ದೀವಿ. ಚೆನ್ನಾಗಿ ಪೂಜೆ ನಡೆಸ್ಕೊಡ್ತಿದ್ದಾರೆ. ಹೆಸರು ಶಾರದಾ. ನಗರಸಭೆಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಇದೇ ಮೊದಲೇ ಬಾರಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಭಾಳ ಪುರಾತನದ್ದು. ಇದಕ್ಕೆ 100-120 ವರ್ಷದ್ದು ಹಳೆ ಇದಿದೆ, ಇತಿಹಾಸ ಇದೆ. ಯಾವಾಗಲೂ ಇದು ಏನು ಹನುಮ ಜಯಂತಿ ಪ್ಲಸ್ ರಾಮನವಮಿಯಲ್ಲಿ ಪೂಜೆ ಸಲ್ಲಿಸ್ತಾ ಇರ್ತಾರೆ. ಆಮೇಲೆ ವಾರ ಪೂಜೆ ಇರ್ತದೆ. ಇದು ಮುಜರಾಯಿ ಇಲಾಖೆಗೆ ಸೇರಿದೆ.
ಸೊ ಇಲ್ಲಿ ಇದನ್ನ ನಮ್ಮ ಸಿಂಗ್ ಫ್ಯಾಮಿಲಿಯವರು ಇದನ್ನು ನೋಡ್ಕೊತ ರಜಪೂತ್ ಫ್ಯಾಮಿಲಿಯವರು ನೋಡ್ಕೊತಾ ಇದ್ದಾರೆ ಇದನ್ನು 120 ವರ್ಷದಿಂದನು. ಇದಕ್ಕೆ ಅಟ್ಯಾಚ್ ಆಗಿರ್ತದೆ 4 ಎಕರೆ ಜಮೀನುಗಳು ಎಲ್ಲ ಇದ್ದಾವೆ. ಬಟ್ ಅದ್ರ ಬಗ್ಗೆ ಏನೂ ಅಷ್ಟು ನನಗೆ ಮಾಹಿತಿ ಇಲ್ಲ. ಮುಂದೆ ನಮ್ಮ ನಾನು ಇಲ್ಲಿ ಸುಮಾರು ಒಂದು 5 ವರ್ಷದಿಂದ ಬರ್ತಾಯಿದ್ದೀನಿ ಸರ್. ನನ್ನ ಹೆಸರು ವಸಂತ್ ಕುಮಾರ್ ಅಂತ. ಇವತ್ತು ಹನುಮ ಜಯಂತಿಯ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಇದ್ರ ವಿಚಾರ ನಮಗೂ ಮನೆಯಿಂದ ತಾನೆಲ್ಲ ಗೊತ್ತಾಗಿದ್ದು. ಇದು ನಮಗಿರೋದು ಅಷ್ಟೊಂದು ಐಡಿಯಾ ಇರಲಿಲ್ಲ. ಈಗ ನಮ್ಮ ಸ್ನೇಹಿತರಿಂದ ಗೊತ್ತಾಯಿತು ನಮಗೆ ಇದು ವಿಚಾರ. ಇದು ಭಾಳ ಪುರಾತನ ಕಾಲದ್ದು ಅಂತೇಳಿ ಇದು ಭಾಳ ಈಗ ಪ್ರಸಿದ್ಧಿಯಾಗ್ತಾ ಇದೆ. ಈಗ ನಮಗೂ ವಿಚಾರವಾಗಿ ಎಲ್ಲ ಮಾಹಿತಿ ಸಿಗ್ತಾ ಇದೆ. ಇದು ಮುಂದೆ ನಡ್ಕೊಂಡು ಹೋಗಲಿ ಚೆನ್ನಾಗಿ ಅಂತ ನಮ್ಮ ಒಂದು ಅಭಿಲಾಷೆ. ಹನುಮ ಜಯಂತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಇದು ನಾನು ದಿನೇಶ್ ಸಿಂಗ್ ಅಂತ. ನಮ್ಮ ದೇವಸ್ಥಾನದ ಕಾರ್ಯಕರ್ತರು ನಾವು, ಮತ್ತು ನನ್ನ ತಮ್ಮ ಪ್ರಕಾಶ್ ಸಿಂಗ್ ಅಂತ. ನಾವೆಲ್ಲ ಇದು ರಜಪೂತ ಸಂಘದ ದೇವಸ್ಥಾನ. ಇದು ರಜಪೂತ ಜನಾಂಗದವರೇ ಮುಂಚೆಯಿಂದ 1912 ಈ ದೇವಸ್ಥಾನ ಕಟ್ಟಿ ಇದುವರೆಗೂ ನಾವು ಪೂಜೆ ಪುನಸ್ಕಾರ ಎಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮುತ್ತಾತನ ಕಾಲದಿಂದ, ತಾತಾವ್ರ ಕಾಲದಿಂದ, ನಮ್ಮ ತಂದೆಯವ್ರ ಕಾಲದಿಂದ ಈ ದೇವಸ್ಥಾನನ ನಮ್ಮ ಕೈಲಾದ ಮಟ್ಟಿಗೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ವರ್ಷ ವರ್ಷ ಶ್ರೀರಾಮನವಮಿ ದಿವಸ ಮತ್ತು ಹನುಮ ಜಯಂತಿ ದಿವಸ ಬಂದೆಲ್ಲ ಸಹಕರಿಸಿ ಎಲ್ಲ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಮತ್ತು ಪ್ರತಿ ವಾರ ಪೂಜೆ ಇರುತ್ತೆ. ಇಲ್ಲಿ ಸುರೇಶ್ ಶಾಸ್ತ್ರಿ ಅಂತ ಇಲ್ಲಿ ಪೂಜಾರು ಬಂದು ಅರ್ಚಕರು ಇಲ್ಲಿ ವಾರ ವಾರ ಬಂದು ದಿನ ಬಂದು ಪ್ರತಿ ಹಬ್ಬಕ್ಕೂ ಇಲ್ಲಿ ಪೂಜೆ ಪುನಸ್ಕಾರ ನಡೆಸ್ತೀವಿ ಮತ್ತು ಪ್ರಸಾದ ವಿನಿಯೋಗನೂ ಇರುತ್ತೆ. ಆದ್ದರಿಂದ ಭಗವಂತನ ಆಶೀರ್ವಾದ ಎಲ್ಲರಿಗೂ ಇರಲಿ ಮತ್ತು ಎಲ್ಲರಿಗೂ ರಾಜ್ಯಕ್ಕೆ ಊರಿಗೆ ಎಲ್ಲರಿಗೂ ಮಳೆ ಬೆಳೆ ಆಗಿ ಎಲ್ಲರಿಗೂ ಚೆನ್ನಾಗಿರಲಿ ಅಂತ ನಾನಿಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಇದ್ರ ಜಾಗ ಇದೆ 4 ಎಕರೆ ಜಾಗ. ಇಲ್ಲೇ ಮಲ್ಲಿಕರಾಮ್ ದರ್ಗಾ ಎದುರುಗಡೆ 4 ಎಕರೆ ಜಾಗ. ಇದಕ್ಕೆ ಸಂಬಂಧಪಟ್ಟ ಜಾಗ ಇದೆ. ನಮ್ಮ ತಾತಾವರ ದೊಡ್ಡಮ್ಮ ಅವರು ಇದಕ್ಕೆ ದಾನ ಮಾಡಿದ್ದಾರೆ. ಆ ಜಾಗದಿಂದ ಏನೂ ಉತ್ಪತ್ತಿ ಆಗ್ತಾ ಇಲ್ಲ. ಈಗ ಏನು ಮಾಡಬೇಕು? ಈ ಸರ್ಕಾರ ಪರ್ಮಿಷನ್ ಕೊಟ್ಟರೆ ಆ ಜಾಗದಲ್ಲೇ ಇನ್ನೊಂದು ದೇವಸ್ಥಾನ ಅಲ್ಲಿ ಕಟ್ಟವನ ಅಂತ ಹೇಳಿಬಿಟ್ಟು, ಅಂದರೆ ಆ ಜಾಗದಿಂದ ಬರೋ ಏನಾನ ಒಂದು ಆದಾಯ ಬಂದರೆ ಇನ್ನು ಈ ದೇವಸ್ಥಾನ ಇಂಪ್ರೂವ್ ಮಾಡ್ಬೋದು ಅಂತ ಒಂದು ಉದ್ದೇಶ ಇದೆ. ಎಲ್ಲರೂ ಸಹಕಾರ ಬೇಕಾಗಿ ಅಂತ ಕೇಳ್ಕೊತೀನಿ ನಾನು. ನಮಸ್ತೆ, ಅರುಣ್ ಅಂತ ಹೇಳಿ ನಾನು, ಸಿಮೆಂಟ್ ಡೀಲರು. ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯಗಳು. ನಮ್ಮ ಸ್ನೇಹಿತರಾದ ಪ್ರಕಾಶ್ ಸಿಂಗ್ ಮತ್ತು ದಿನೇಶ್ ಸಿಂಗ್ ಅವರು ತುಂಬ ಶ್ರಮೆಯಿಂದ ಈ ದೇವಸ್ಥಾನನ ಉಳಿಸಿ ಬೆಳೆಸ್ತಾ ಇದ್ದಾರೆ. ಅವರಿಗೆ ದೇವರು ಇದೇ ರೀತಿ ಶಕ್ತಿ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವಸ್ಥಾನದ ಅಭಿವೃದ್ಧಿಗೆ ಭಕ್ತಾದಿಗಳು ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೇಳ್ಕೊಂಡು. ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯಗಳು. ನಾವು ಸುಮಾರು ಒಂದು 18 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಬಾಲರಾಜ್ ಅಂತ. ಸುಮಾರು 18 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಪ್ರತಿ ವರ್ಷ ಹನುಮ ಜಯಂತಿ ಮತ್ತು ಶ್ರೀರಾಮನವಮಿ ದಿವಸ ವಿಶೇಷವಾದಂಥ ಅಲಂಕಾರ ಹಾಗೂ ಒಂದು ಪೂಜಾ ಪುನಸ್ಕಾರಗಳು ಇಲ್ಲಿ ನಡ್ಕೊಂಡು ಬಂದಿದೆ. ಭಾಳ ಹಿಂದೆ ತುಂಬ ಇತಿಹಾಸ ಇರುವಂಥ ಇದು ದೇವಸ್ಥಾನ. ಸಾರ್ವಜನಿಕರು ಎಲ್ಲರೂ ಕೈ ಜೋಡಿಸಿದ್ರೆ ಈ ದೇವಸ್ಥಾನನ ಇನ್ನೂ ಒಂದು ಉತ್ತಮ ರೀತಿಯಲ್ಲಿ ನಾವೆಲ್ಲ ಒಂದು ಅಭಿವೃದ್ಧಿ ಮಾಡಿಸ್ಬೋದು. ಹಾಗಾಗಿ ಎಲ್ಲರೂ ಇದಕ್ಕೆ ಕೈ ಜೋಡಿಸೋಣ ಅಂತ ಕೇಳ್ಕೊತೇನೆ. ನಮಸ್ಕಾರ, ನಾನು ಪ್ರಕಾಶ್ ಸಿಂಗ್ ಅಂತ ಹೇಳ್ಬಿಟ್ಟು. ನಮ್ಮ ತಂದೆ ಪ್ರತಾಪ್ ಸಿಂಗ್ ಅಂತೇಳಿ ವಹಿವಾಟುದಾರಾಗಿದ್ದರು, ಅವ್ರ ಮಕ್ಕಳು ನಾವು. ನಾವು ಹಿಂದಿನಿಂದನೂ ಪೂರ್ವಜರ ಕಾಲದಿಂದನೂ ಈ ದೇವಸ್ಥಾನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹನುಮ ಜಯಂತಿ ಹಾಗೂ ಶ್ರೀರಾಮನವಮಿನ ಅದ್ದೂರಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಭಕ್ತಾದಿಗಳು ಬಂದು ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೂ ಇಲ್ಲಿ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ದೇವರು ಆರೋಗ್ಯ ಐಶ್ವರ್ಯದನ್ನು ಕೊಟ್ಟು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಕಾಪಾಡಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. KG ಚಂದ್ರಶೇಖರ್ ಅಂತೇಳಿ, ಮಾಜಿ ನಗರಸಭಾ ಸದಸ್ಯರು, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿದ್ದೆ. ಸಂತೆಪೇಟೆಯಲ್ಲಿ ಇತಿಹಾಸ ಪೂರ್ವದಂಥ ಒಂದು ಕೊಳದಪ್ಲೇಶ್ವರ ದೇವಸ್ಥಾನ, ಒಂದು ಮಾರುತಿ ದೇವಸ್ಥಾನ, ಎರಡೂ ಇದರಲ್ಲಿ ಜಾತ್ಯಾತೀತ ಇಲ್ಲದೇ ನಡೆಸ್ಕೊಂಡು ಹೋಗ್ತಾ ಇರೋಂಥ ದೇವಸ್ಥಾನಗಳು ಇವೆರಡೂ. ಇಂದಲಿಂದ ಹಂಗೆ ನಡೆಸ್ಕೊಂಡು ಪ್ರತಿಯೊಬ್ಬರು ಪ್ರತಿ ಹಬ್ಬದಲ್ಲೂ ಎಲ್ಲರ ಸಹಕಾರದಿಂದ ಈ ಆಂಜನೇಯ ದೇವಸ್ಥಾನದ್ದು ಮತ್ತು ಒಂದು ಟ್ರಸ್ಟ್ ಇದೆ, ಆದ್ದರಿಂದ ದೇವಸ್ಥಾನ ಮೊದಲು ಇಂಪ್ರೂವ್ ಆಗಿರಲಿಲ್ಲ. ಇತ್ತೀಚಿನ ಬೆಳವಣಿಗೆಯಲ್ಲಿ ಎಲ್ಲ ಯುವಕರು ಎಲ್ಲ ಕೈ ಜೋಡಿಸಿದಾಗಿಂದ ದೇವಸ್ಥಾನ ಒಂದು ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಅದಕ್ಕೆ ನಮ್ಮ ಎಲ್ಲ ಸಂತೆಪೇಟೆ ಮತ್ತು ಮಲ್ಲಿಕಾಪುರದ ಎಲ್ಲ ಜನತೆಗೂ ನಮ್ಮಿಂದ ಧನ್ಯವಾದಗಳು. ಜೈ ಶ್ರೀ ವೀರಾಂಜನೇಯ. ನಾನು ಸಂತೆಪೇಟೆ ಸ್ಥಳೀಕ. ನನ್ನ ಹೆಸರು ದೇವರಾಜ ಅಂತಂದೇಳಿ. ಸಂತೆಪೇಟೆಯಲ್ಲಿ ಕೊಳದಪ್ಪಲೇಶ್ವರ ಅಂತಂದೇಳಿ ಒಂದು ದೇವಸ್ಥಾನ, ಅಂದರೆ ಮೂಲ ಈಶ್ವರನ ದೇವಸ್ಥಾನ ಇದೆ, ಈಗಲೂ ಇದೆ. ಅದು ಹಿಂದೆ ಪೂರ್ವಿಕರು ಅಂದರೆ ನನ್ನ ತಾತಾಜ್ಜಿನ
ಕಾಲದಿಂದ ಪೂರ್ವಿಕರು ಒಂದು ಹೊರಬೀಡು ಅನ್ನೋ ರೀತಿಯಲ್ಲಿ ಹೋಗಿ ಹೊರಬೀಡು ಮಾಡಿ ಬಂದಂಥ ಸಂದರ್ಭದಲ್ಲಿ ಒಂದು ಕೊಳಗನ ಗಾಳಿನಲ್ಲಿ ಹೋಗಿ ಅದು ಮುಗಿಯ ಬಿತ್ತು, ಅದನ್ನು ಕೊಳಗಾಕಾರವಾಗಿ ಈಶ್ವರನ ಲಿಂಗ ಕೊಳದಪ್ಲೇಶ್ವರನ ಆಕಾರವಾಗಿ ಮೂಡಿತು. ಅದೇ ಸಮಕಾಲೀನಲ್ಲಿ ಅಂದರೆ ಅವತ್ತಿನಿಂದ ಸಾಮಾನ್ಯ ಒಂದು ಕಳಚೂರಿ ಕಾಲದಿಂದ ಇರ್ಬೋದು, ಕಳಚೂರಿ ಅಥವಾ ಚಾಳುಕ್ಯರ ಕಾಲದಿಂದ ಈ ವೀರಾಂಜನೇಯನ ದೇವಸ್ಥಾನ ಮತ್ತು ಈಶ್ವರನ ದೇವಸ್ಥಾನ ಇತ್ತು ಅಂತ ನಮ್ಮ ತಾತ ಅಜ್ಜಿಯವರು ಹೇಳಿಕೆ ಪ್ರಕಾರ ಈ ದೇವಸ್ಥಾನದ ಇತಿಹಾಸ ಕನಿಷ್ಠ 1000 ವರ್ಷಗಳ ಇತಿಹಾಸ ಇದ್ದು ಇರಬಹುದು. ಅದರಂತೆ ಶ್ರಾವಣ ಮಾಸದಲ್ಲಿ ಕೊನೆಯ ಶನಿವಾರ ನಮ್ಮ ಸಂತೆಪೇಟೆಯ ಪೂರ್ವ ಗ್ರಾಮಸ್ಥರು ಆರತಿ ಮಹೋತ್ಸವವನ್ನು ಮಾಡ್ತಾರೆ. ಅದರಂತೆ ಸಂತೆಪೇಟೆಯಲ್ಲಿ ಇನ್ನೂ ಒಂದು ಬಸವಣ್ಣನ ದೇವಸ್ಥಾನ ಅಂತ ಇದೆ. ಆ ಬಸವಣ್ಣನ ದೇವಸ್ಥಾನ ಮತ್ತು ಈ ವೀರಾಂಜನೇಯ ದೇವಸ್ಥಾನದ ಎರಡೂ ಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಒಂದು ಆರತಿ ಮಹೋತ್ಸವ ಆ ದಿನ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ಪ್ರತಿ ವರ್ಷವೂ ಶ್ರೀ ಶನಿ ಮಹಾದೇವನ ಒಂದು ನಾಟಕ ಸ್ವರೂಪವನ್ನು ಕೂಡ ನಮ್ಮ ಸಂತೆಪೇಟೆಯ ಸಾರ್ವಜನಿಕರು, ಸಮಸ್ತ ಸಾರ್ವಜನಿಕರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಕೂಡ ಅದು ಉಪಸ್ಥಿತ ಇದೆ. ಇದರಂತೆ ಈ ವೀರಾಂಜನೇಯ ಮಹೋತ್ಸವದ ಈ ಒಂದು ಹನುಮ ಜಯಂತಿಯ ಕಾರ್ಯಕ್ರಮದಲ್ಲಿ ಇತ್ತೀಚಿನ ದಿನಗಳಲ್ಲಿ ಇದೊಂದು ಕಾರ್ಯರೂಪಕ್ಕೆ ಬಂದಿದೆ. ನಮ್ಮ ಸಂತೆಪೇಟೆಯ ಪೂರ್ವ ಏನಿದ್ದಾರೆ ಪೂರ್ವಿಕರು, ಇತ್ತೀಚಿನ ದಿನಗಳಲ್ಲಿ ಒಬ್ಬ ಯುವಕರು ಇರ್ಬೋದು, ಸಾರ್ವಜನಿಕವಾಗಿ ಮಹಿಳೆ ಪುರುಷರು ಸಂತೋಷವಾಗಿ ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಮುಂದೆಯೂ ಕೂಡ ಇದು ವಿಜೃಂಭಣೆಯಿಂದ ನಮ್ಮ ಹಿಂದೂ ಸನಾತನ ಧರ್ಮದ ವೀರಾಂಜನೇಯನ ಈ ವೀರ ಹನುಮನ ಜಯಂತಿ ಅತಿ ವಿಜೃಂಭಣೆಯಿಂದ ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಊರುಗಳಲ್ಲಿ ನಡಿಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಸಂತೋಷ. ನಮ್ಮ ಹೆಸರು ರಮೇಶ್ ಅಂತ ಹೇಳಿ. ಏನು ನಮ್ಮ ಸ್ನೇಹಿತರುಗಳು ಹೇಳಿದಂಥ ಹಿಂದಿನ ಪೂರ್ವದಿಂದ ಬಂದ ನಡ್ಕೊಂಬಂದಿರೋಂಥ ಏನು ಇತಿಹಾಸ ಏನು ಹೇಳಿದ್ದಾರೆ ಅದರಂತೆ ಇವತ್ತು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಮುಂದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹೆಸರುವಾಸಿಯಾಗಿ ನಮ್ಮ ಸಂತೆಬಡ ಗ್ರಾಮಸ್ಥರಿಗೆಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡೆ. ಕುಮಾರ್ ಅಂತ. ಇಲ್ಲಿ ಸುಮಾರು ನಾನು ಬೇರೆ ಕಡೆ ಇಲ್ಲಿ ವಾಸವಾಗಿದ್ದಾಗ ಇಲ್ಲಿ ಸಂತೆಬಡಗೆ ಬಂದು ಸುಮಾರು 10 ವರ್ಷ ಆಯಿತು. ಇಲ್ಲಿ ಈ ಆಂಜನೇಯ ತುಂಬ ಇತಿಹಾಸ ಇದೆಯೇನೋ ಅನಿಸುತ್ತೆ. ಇಲ್ಲಿ ಅಷ್ಟೇ ಶಕ್ತಿನೂ ಇದೆ. ನನಗೆ ಸುಮಾರು ಅಂತಂದರೆ 9 ವರ್ಷದಿಂದ ನಾನು ಮದುವೆಯಾಗಿ ಮಕ್ಕಳೂ ಆಗಿರಲಿಲ್ಲ. ಈ ಆಂಜನೇಯಗೆ ನಡ್ಕೊಂಡ ಮೇಲೆ ಸುಮಾರು ಅಂತಂದರೆ ಅಂದ್ಕೊಂಡು 3 ತಿಂಗಳಿಗೆ ನನಗೆ ವಿಚಾರ ಗೊತ್ತಾಯಿತು. ಅಂತ ಸಮಸ್ತ ನಾಗರಿಕ ಬಂಧುಗಳಲ್ಲಿ ಸವಿನಯ, ನನ್ನ ಹೆಸರು ಯಜಮಾನ್ ಎಂ ಮಲ್ಲೇಶಪ್ಪ, ಸಂತೆಪೇಟೆ ಮಾರುತಿನಗರ. ಸಮಸ್ತ ನಾಗರಿಕ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ವರ್ಷ ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ, ರಾಮ ಜನ್ಮಭೂಮಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ ಎಲ್ಲ ದೇಶದ ಎಲ್ಲ ಕಡೆಯೂ ಧಾರ್ಮಿಕ ಕಾರ್ಯಗಳು ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದ್ದಾವೆ. ಅದರಂತೆ ತಾವುಗಳು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮೆಲ್ಲರಿಗೂ ಸವಿನಯ ಪ್ರಾರ್ಥನೆ. ನಮ್ಮ ಶಿರಾ ನಗರ ಸಂತೆಪೇಟೆಯಲ್ಲಿ ಹನುಮ ಜಯಂತಿಯನ್ನು ಪ್ರತಿ ವರ್ಷದಂತೆ ಭಾಳ ವಿಶೇಷವಾಗಿ ಅದ್ಧೂರಿಯಾಗಿ ನಮ್ಮ ಹನುಮನ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಶಿರಾ, ಸಂತೆಪೇಟೆ ಮತ್ತು ಮಲ್ಲಿಕಾಪುರ ಎಲ್ಲ ಇಡೀ ನಮ್ಮ ಗ್ರಾಮದ, ಇದು ಮೂಲ ನಮಗೆ ಮಲ್ಲಿಕಾಪುರ ಅಂತ ಗ್ರಾಮ, ಎಲ್ಲ ಗ್ರಾಮದ ಒಬ್ಬ ನಮ್ಮ ಕ್ಷೇತ್ರ ರಕ್ಷಕ ಆಂಜನೇಯನ್ನು ವಿಶೇಷವಾದ ಉತ್ಸವ ಮಾಡ್ತಾ ಇದ್ದೀವಿ. ಈ ಹನುಮ ಜಯಂತಿ ದಿವಸ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಪ್ರೋತ್ಸಾಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊತೀವಿ. ಜೈ ಶ್ರೀರಾಮ್. ಮೊದಲು ನನ್ನ ಹೆಸರು ನಟ ಸಂತೆಪೇಟೆ, ಮಾಜಿ ನಗರಸಭಾ ಸದಸ್ಯರು. ಮೊದಲಿಗೆ ಹನುಮ ಜಯಂತಿಯ ಶುಭಾಶಯ ಎಲ್ಲರಿಗೂ. ಪ್ರತಿ ವರ್ಷದಂತೆ ನಮ್ಮ ಶಿರಾ ಸಂತೆಪೇಟೆ ನಗರದಲ್ಲಿ ಸಂತೆಪೇಟೆ ಮತ್ತು ಮಲ್ಲಿಕಾಪುರ ಗ್ರಾಮಸ್ಥರು ಪ್ರತಿ ವರ್ಷದಂತೆ ವಿಜೃಂಭಣವಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಪ್ರತಿ ವರ್ಷ ಆಚರಿಸ್ಕೊಂಬರ್ತಾ ಇದ್ದೀವಿ. ಇದು ಇನ್ನೂ ಹೆಚ್ಚಿನದಾಗಿ ಮಾಡಬೇಕು ಅಂತ ಎಲ್ಲ ನಮ್ಮ ಯುವಕರು ಉತ್ಸಾಹದಲ್ಲಿ ಇದ್ದಾರೆ. ಈ ಆಂಜನೇಯ ಕೃಪೆಯಿಂದ ಇನ್ನೂ ಈ ಕಾರ್ಯಕ್ರಮ ಹೆಚ್ಚು ಹೆಚ್ಚುವಾಗಿ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿದು. ನಾಡಿನೆಲ್ಲೆಡೆ ಆಚರಿಸುವಂತ ಹನುಮಂತ ಜಯಂತಿ ಆರ್ಥಿಕ ಸಂತೆಪೇಟೆ ಗ್ರಾಮಸ್ಥರು ಮತ್ತು ಸ್ನೇಹಿತರೊಂದಿಗೆ ಆರ್ಥಿಕ ಶುಭಾಶಯಗಳಿಗೆ. ಸಂತೆಪೇಟೆ ಗ್ರಾಮಸ್ಥರು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದಾಗಿ ಚೆನ್ನಾಗಿ ಈ ದೇವರನ್ನು ನಡೆಸ್ಕೊಡ್ತಿದ್ದಾರೆ. ವರ್ಷ ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ಕೊಂಡು ಚೆನ್ನಾಗಿ ನಡ್ಸ್ಕೊಳ್ತಾ ಇದ್ದೀವಿ. ಜೈ ಶ್ರೀರಾಮ್. ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಇದು ಸಲುವಾಗಿ ನಾವು ಮಾತಾಡ್ತಾ ಇದ್ದೀವಿ.
ನಮಗೆ ಒಳ್ಳೆಯ ಆಂಜನೇಯ ಸ್ವಾಮಿ ಭಕ್ತಿಯಿಂದ ಕೊಡಬೇಕಂತ ಹೇಳಿ ನಾವು ಕೇಳ್ಕೊಂತ ಇದ್ದೀವಿ. ದೊಡ್ಡಯ್ಯನವರು ಅಂತ ನಿವೃತ್ತ ಮುಖ್ಯೋಪಾಧ್ಯಾಯರು ಈ ಇಲ್ಲಿ ದೇವಸ್ಥಾನ ಸ್ಥಾಪನೆ ಮಾಡಬೇಕು ಅಂತ ಈ ಊರಿನ ಪ್ರಮುಖರೆಲ್ಲ ಕೇಳಿದರು. ಅದೇ ರೀತಿ ಪ್ರಾರಂಭ ಮಾಡಿದ್ವಿ. 2007 ಪ್ರಾರಂಭ ಆಯಿತು, 8 ಮುಗಿಸ್ಬಿಟ್ವಿ. ಈ ಬಹಳ ಸಹಕಾರ ಕೊಟ್ಟರು ಸರ್ ಕೋಟೆಯಲ್ಲೆಲ್ಲ. ಇದು ಸ್ವಲ್ಪ ಹಣದ ಅಡಚಣೆ ಆಯಿತು, ಎಲ್ಲರೂ ಸಹಕಾರ ಕೊಟ್ಟರು. ಅದರಿಂದ ತಾಪೆ 12 ವರ್ಷದವರೆಗೂ ಚೆನ್ನಾಗಿ ನಡ್ಕೊಂಡು ಬಂದಿದೆ ಸರ್. ಮುಂದೂ ಚೆನ್ನಾಗಿ ನಡೆಯುತ್ತೆ ಅಂತ ನಮ್ಮ ಯುವಕರ ಪರವಾಗಿ ನಾನು ಕೇಳ್ಕೊಳ್ತೀನಿ ಸರ್. ಭೀಮಣ್ಣ ಅಲ್ಲಿಯ ಪ್ರಧಾನ ಅರ್ಚಕರು. 12 ವರ್ಷದಿಂದಲೂ ನಡೀತಲೇ ಇದೆ. ಬೆಳಗ್ಗೆ ಸಾಯಂಕಾಲ ಪೂಜೆ ನಡೆಯುತ್ತೆ, ಒಂದು ದಿನ ತಪ್ಪಿಲ್ಲ ಇಲ್ಲಿ. ಮತ್ತು ಹನುಮಾನ್ ಜಯಂತಿ ಈ ಯಾವುದನ್ನ ಹಬ್ಬಗಳು ಯಾವುದನ್ನು ಬಂದರೆ ಭಾಳ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ನಮ್ಮ ಸ್ನೇಹಿತರೆಲ್ಲೂ ಒಂದುಗೂಡ್ಕೊಂಡು ಇಲ್ಲಿ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ನನ್ನ ಹೆಸರು ಮಣಿಕಂಠ ಅಂತ. ನಾವು ಇಲ್ಲಿ ಹನುಮ ಜಯಂತಿ ಪ್ರಾರಂಭ ಮಾಡಿದಾಗ ಚಿಕ್ಕದಾಗೆ ಮೊದಲನೇ ವರ್ಷ ಚಿಕ್ಕದಾಗಿ ಮಾಡಿದ್ವಿ. ಆವತ್ತು ನಾವು ಸ್ಟಾರ್ಟ್ ಮಾಡಿದ್ದು ಮತ್ತು ನಾವು ಹಿಂತಿರುಗಿ ಯಾವತ್ತೂ ನೋಡಿಲ್ಲ. ತುಂಬ ಗ್ರ್ಯಾಂಡಾಗೆ ತುಂಬ ವರ್ಷನೂ ಈಗಾಗಲೇ 5 ವರ್ಷದಿಂದ ನಾವು ಮುತ್ತಿನ ಪಲ್ಲಕ್ಕಿ ಉತ್ಸವನೂ ಮಾಡ್ತಾ ಇದ್ದೀವಿ. ಉತ್ಸವ ಮೂರ್ತಿ ತರಿಸಿದ್ದೀವಿ. ಇನ್ನು ಮುಂದೆ ನವಗ್ರಹ ದೇವಸ್ಥಾನ ಮಾಡಿಸ್ಬೇಕು ಅಂತಲೂ ಅಂದ್ಕೊಂಡಿದ್ದೀವಿ. ಮತ್ತು ಈ ದೇವಸ್ಥಾನ ತುಂಬ ಪವಿತ್ರವಾದ ಸ್ಥಳ. ಮತ್ತು ಪವಾಡ ಪುರುಷ ಆಂಜನೇಯ ಇರೋದಿಲ್ಲಿ, ಅವನು ಚಿರಂಜೀವಿ, ಅವನು ಕಲಿಯುಗದಲ್ಲೂ ಇರ್ತಾನೆ ಅಂತ ನಾವು ಕೇಳಿದ್ದೀವಿ. ಇಲ್ಲಿ ಅದು ಸತ್ಯ ಆಗಿದೆ. ಇಲ್ಲಿಗೆ ಬಂದಿರೋ ಯಾರೇ ಭಕ್ತರು ಮತ್ತು ಬರ್ದಂಗೆ ಇಲ್ಲದೇ ಇಲ್ಲ. ಮತ್ತೆ ಇಲ್ಲಿ ಬಂದು ಈ ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ. ನಮ್ಮ ತಮ್ಮ ಕೈಲಾಗಿದ್ದು ತನು ಮನ ಧನ ಎಲ್ಲ ಅರ್ಪಿಸಿ ಹನುಮ ಜಯಂತಿ ದಿನ ಅವರು ಬಂದು ಇಲ್ಲಿ ಸ್ವಯಂ ಸೇವಕರಾಗಿ ದುಡಿತಿದ್ದಾರೆ ಸರ್. ಗುರು ಅಂತ ಸ್ವಾಮಿಯವರು, ಏನ್ರಪ್ಪ ಇಷ್ಟು ದಿನ ಆಯಿತು ಹನುಮ ಜಯಂತಿ ಏನು ಸ್ಟಾರ್ಟೇ ಮಾಡಿಲ್ಲ ಅಂತ ಕೇಳಿದ್ರು. 2 ದಿನ ಕೇಳಿದ್ರು, ನಿಧಾನ ಸರ್. ಟೈಮ್ ಬಂದರೆ ಯಪ್ಪ ಯಾವ ಬೇಕಾದ್ರು ಹೆಂಗೆ ಬೇಕಾದ್ರು ಮಾಡಿಸ್ಕೊಂತಾನೆ. ಜನ ನಾವೇ ಇಬ್ಬರೇ ಕಲಾಕಂಡಿದ್ದು ಜನ ನಮ್ಮನ್ನು ಅವರೇ ಜನ ಹುಡುಕೊಂಬಂದು ಸಹಕಾರ ಮಾಡಿ ಚೆನ್ನಾಗಿ ಮಾಡಿದ್ದೀವಿ. ಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇದೆ. ಸರ್ವರು ದಯವಿಟ್ಟು ಬಂದು ಪ್ರಸಾದ ಸ್ವೀಕರಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ಸ್ವಾಮಿಯೇ ಪ್ರಾರ್ಥನೆ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಶ್ರೀ ಟಿವಿ. ಇದು ಜನಪರ ಧ್ವನಿ.